ಯಾಕೆಂದರೆ ಸಕ್ಕರೆ ಕಾರ್ಖಾನೆ ಮಾಲೀಕರೆಲ್ಲ ಎಮ್ ಎಲ್ ಎಗಳು ಮಂತ್ರಿಗಳು ಅಧಿಕಾರದಲ್ಲಿ ಇರ್ತಕ್ಕಂಥವರೇ ಆಗಿರೋದ್ರಿಂದ ಹೆಚ್ಚು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆ ಕಾರ್ಖಾನೆ ನಿರ್ವಹಣೆ ಮಾಡುವಂಥ ದಕ್ಷ ಅಧಿಕಾರಿಗಳನ್ನು ಸರ್ಕಾರ ಹಾಕಿಲ್ಲ. ಕೇಂದ್ರ ಸರ್ಕಾರ ಕನಿಷ್ಠವಾದ ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ತದೆ. ಸರ್ಕಾರ ಪಲಾಯನವಾದ ಹೇಳಿಕೆಗಳನ್ನ ಕೊಡಬಾರದು. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿರುವಂತಹ ಕುರುಬನೂರು ಶಾಂತಕುಮಾರ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಅವರು ಇವತ್ತು ಈ ಒಂದು ಕಬ್ಬು ಬೆಳೆ ಮತ್ತು ಈ ಒಂದು ಕಾರ್ಖಾನೆ ವಿಚಾರವಾಗಿ ನಮ್ಮಲ್ಲಿ ಕೆಲವೊಂದು ವಿಚಾರನ ಚರ್ಚೆ ಮಾಡಲಿಕ್ಕೆ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮೊದಲನೇದಾಗಿ ನಾನು ನಿಮ್ಮಲ್ಲಿ ಕೇಳುವುದೇನಂತಂದ್ರೆ, ಈಗೇನು ಕಬ್ಬು ಬೆಳೆಗಾರರದ್ದು ಈಗ ಸಂಕಷ್ಟ ಸಿಕ್ಕಾಕೊಂಡಿದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್? ಮೊದಲನೇದಾಗಿ ನಿಮಗೂ ಕೂಡ ಧನ್ಯವಾದ. ಕಬ್ಬು ಬೆಳೆಗಾರರು ಇವಾಗ ಸಂಕಷ್ಟ ಸಿಲುಕಿದ್ದಾರೆ ಅಂತ ಹೇಳಿದ್ರೆ ನಾವು ಒಪ್ಪೋದಿಲ್ಲ. ಭಾಳ ವರ್ಷಗಳಿಂದಲೂ ಅದೇ ಕೆಲಸ ಆಗ್ತಾಯಿದೆ. ಯಾಕೆಂದರೆ ಸಕ್ಕರೆ ಕಾರ್ಖಾನೆ ಮಾಲೀಕರೆಲ್ಲ ಎಮ್ ಎಲ್ ಎಗಳು ಮಂತ್ರಿಗಳು ಅಧಿಕಾರದಲ್ಲಿ ಇರ್ತಕ್ಕಂಥವರೇ ಆಗಿರೋದ್ರಿಂದ ಹೆಚ್ಚು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಕಬ್ಬು ಬೆಳೆಗಾರರಿಗೆ ಯಾವತ್ತೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ನಾವು ಸತತ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗಲೂ ಕೂಡ ಕರ್ನಾಟಕದಲ್ಲಿ ಸುಮಾರು 1,000 ಕೋಟಿ ರೂಪಾಯಿ ಕಬ್ಬಿನ ಹಣ ರೈತರಿಗೆ ಬರಬೇಕಾಗಿದೆ. ಹಣವನ್ನು ಕೊಡಿಸುವಂಥ ಬಿಗಿಯಾದ ಕ್ರಮಗಳು ಕೂಡ ಜಾರಿ ಆಗ್ತಾ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಈ ವರ್ಷ ಲಾಕ್ಡೌನ್ ಬಂದಂಥ ಕಾರಣದಿಂದ ಕಬ್ಬು ಬೆಳೆಗಾರರು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಕಾರ್ಖಾನೆಗಳು ವಿಳಂಬವಾಗಿ ಆರಂಭ ಆಗ್ತಾ ಇವೆ ಮತ್ತು ಕಬ್ಬನ್ನು ಅರಿಯುವಂಥ ಪ್ರಕ್ರಿಯೆ ವಿಳಂಬ ಆಗ್ತಾ ಇದೆ. ಇವೆಲ್ಲ ಕಾರಣದಿಂದ ಮತ್ತಷ್ಟು ಸಮಸ್ಯೆಗೆ ಸಿಲುಕ್ತಾರೆ ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದು ನನ್ನ ಭಾವನೆ. ಸರ್, ಈಗ ನೀವು ಮಂಡ್ಯ ಜಿಲ್ಲೆಯಲ್ಲಿದ್ದೀರಾ. ಮಂಡ್ಯ ಜಿಲ್ಲೆಯಲ್ಲಿ ಈಗ ಪ್ರಮುಖವಾದದ್ದು ಒಂದು ಸರ್ಕಾರಿ ಸ್ವಾಮ್ಯದಲ್ಲಿ ನಡೀತಂಥ ಮೈ ಶುಗರ್ ಕಾರ್ಖಾನೆ. ಇವತ್ತು ಅದು ಒಂದು ಕಳೆದ 5 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಆಗಿ ನಿಂತಿದೆ. ಇಲ್ಲಿ ಕಬ್ಬು ಬೆಳೆದಂಥ ರೈತರ ಪರಿಸ್ಥಿತಿ ಇವಾಗ ಶೋಚನೀಯ ಆಗಿದೆ. ಈಗ ಸರ್ಕಾರ ಅದನ್ನು ಪ್ರಾರಂಭ ಮಾಡೋದ್ರಲ್ಲಿ ಓಎನ್ಎಂ ಮಾಡಬೇಕಾ, ಖಾಸಗೀಕರಣ ಮಾಡಬೇಕಾ, ಇಲ್ಲ ಹಾಗೆ ಬಿಡಬೇಕಾ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದ ಪ್ರತಿನಿಧಿಗಳು ಹೇಳ್ತಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್? ನೋಡಿ, ಮಂಡ್ಯ ಮೈ ಶುಗರ್ ಕಾರ್ಖಾನೆ ವ್ಯಾಪ್ತಿಯ ಕಬ್ಬು ಬೆಳೆಗಾರರ ಸಮಸ್ಯೆ ಇವತ್ತಿನ ಸಮಸ್ಯೆ ಏನಿಲ್ಲ, ಕಳೆದ 8-10 ವರ್ಷಗಳಿಂದಲೂ ಕೂಡ ನೋಡ್ತಾ ಇದ್ದೀನಿ. ಪ್ರತಿ ವರ್ಷ ಕೂಡ ಇದೇ ಸಮಸ್ಯೆ. ಕಾರ್ಖಾನೆ ಆರಂಭ ಮಾಡಲಿಕ್ಕೆ ಬಂದಾಗ ರೈತರು ತಮ್ಮ ಹೋರಾಟವನ್ನು ಆರಂಭ ಮಾಡ್ತಾರೆ. ಸರ್ಕಾರ ರೈತರನ್ನ ಸುಮ್ಮನಿಸ್ಲಿಕ್ಕೆ ಏನು ಬೇಕೋ ಆ ಕಾರ್ಯಕ್ರಮ ಕ್ರಮಗಳನ್ನ ಕೈಗೊಂಡು ಸುಮಾರು 450-460 ಕೋಟಿ ರೂಪಾಯಿಯನ್ನು ಈ ಕಾರ್ಖಾನೆ ಸುಧಾರಣೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಆದರೆ ಆ ಕಾರ್ಖಾನೆ ಸುಧಾರಣೆಯಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಕಾರ್ಖಾನೆ ನಿರ್ವಹಣೆ ಮಾಡುವಂಥ ದಕ್ಷ ಅಧಿಕಾರಿಗಳನ್ನು ಸರ್ಕಾರ ಹಾಕಿಲ್ಲ. ಒಂದು, ಎರಡನೇದಾಗಿ ಯಾವುದೇ ಅಧಿಕಾರಿ ಬಂದರೂ ಕೂಡ ಒಂದು 4-5 ವರ್ಷ ಸ್ವತಂತ್ರವಾದ ತೀರ್ಮಾನ ತೆಗೆದುಕೊಳ್ಳುವಂಥ ಒಂದು ಜವಾಬ್ದಾರಿಯನ್ನು ಸರ್ಕಾರ ಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಸರಿಯಾದಂಥ ಕ್ರಮಗಳನ್ನ ಕೈಗೊಳ್ಳದೇ ಇರತಕ್ಕಂಥ ಕಾರಣದಿಂದ ಸಕ್ಕರೆ ಕಾರ್ಖಾನೆ ಕೂಡ ಸಂಕಷ್ಟಕ್ಕೆ ಸಿಲುಕ್ತಾ ಇದೆ. ಅದರ ಜೊತೆಗೆ ರೈತರು ಕೂಡ ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ಸರ್ಕಾರಗಳು ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಇದು ರೈತರಿಗೆ ಬೇಕಾದಂಥ ಹಣವನ್ನು ಕೇಳ್ತಾ ಇಲ್ಲ. ರೈತರು ಉತ್ಪತ್ತಿ ಮಾಡಿದಂಥ ಕಬ್ಬನ್ನು ಅರಿಸಿ ನಮಗೆ ಹಣವನ್ನು ಕೊಡಿಸಿ ಅಂತ ಕೇಳಿದ್ರೆ ಸರ್ಕಾರಗಳು ಈ ಕೆಲಸವನ್ನು ಮಾಡಲಿಕ್ಕಾಗದೆ ರಾಜಕಾರಣ ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ತತ್ಕ್ಷಣವೇ ಈ ಕಾರ್ಖಾನೆ ಆರಂಭ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಕನಿಷ್ಠವಾದ ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ತದೆ. ಅದರ ಆಧಾರದ ಮೇಲೆ ರಾಜ್ಯ ಸರ್ಕಾರಗಳು ಉಪ ಉತ್ಪನ್ನಗಳ ಲಾಭವನ್ನು ಹಂಚಿಕೆ ಮಾಡಿ ಹೆಚ್ಚುವರಿ ಬೆಲೆಯನ್ನು ನಿಗದಿ ಮಾಡಲಿಕ್ಕೆ ಅಧಿಕಾರವನ್ನು ಹೊಂದಿದ್ದಾರೆ. ಸರ್, ಈಗ ಸರ್ಕಾರದ ಪ್ರತಿನಿಧಿಗಳು ಒಂದು ಗಂಭೀರ ಒಂದು ಆರೋಪ ಮಾಡ್ತಾರೆ, ಏನಂದ್ರೆ ನಿಮ್ಮ ಒಂದು ಸಂಘಟನೆಗಳೇನಿದೆ ರೈತ ಸಂಘದಲ್ಲಿ ಆಗಿರ್ಬೋದು ಜನಪ್ರತಿನಿಧಿಗಳಲ್ಲಿ ಒಂದು ಹೊಂದಾಣಿಕೆ ಇಲ್ಲ, ಆದ್ರಿಂದ ಈ ಒಂದು ನಿರ್ಧಾರ ನಾವು ತತ್ಕ್ಷಣ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಇದು ಒಂದು ಕಾರಣನ ಅಥವಾ ಈ ಒಂದು ಸಮಸ್ಯೆಯಿಂದ ಹೊರಗೆ ಜಾರ್ಕೊಳ್ತಾರ ಒಂದು ಜಾಣತನನ ಇಲ್ಲ? ಇದು ಸರ್ಕಾರ ಪಲಾಯನವಾದ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ದೊಂದು ಅಭಿಪ್ರಾಯಗಳು ಇರ್ತದೆ. ಆದರೆ ದೊಂದು ಅಭಿಪ್ರಾಯ ಇರ್ತದೆ, ಅದಕ್ಕೂ ಮುಖ್ಯವಾಗಿ ಅಲ್ಲಿರ್ತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ಜನರ ಸಮಸ್ಯೆಗಳು ಭಾಳ ಮುಖ್ಯ. ಈ ಕಬ್ಬು ಬೆಳೆಗಾರರಿಗೆ ಕಬ್ಬನ್ನು ಹೊರಗಡೆ ಸಾಗಿಸ್ಬೇಕು ಮತ್ತು ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕೊಡಬೇಕು, ಬೆಲೆ ಕಡಿಮೆ ಕೊಡ್ತಾರೆ, ಇವೆಲ್ಲ ಮತ್ತು ಸರಿಯಾದ ಸಕಾಲಕ್ಕೆ ಹಣ ಬರ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಈ ಭಾಗದ ರೈತರು ತೀವ್ರ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಕಳೆದ 4-5 ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ. ಇದು ನಿಲ್ಲಬೇಕು ಅಂತ ಹೇಳಿದ್ರೆ ಮೈ ಶುಗರ್ ಕಾರ್ಖಾನೆ ತತ್ಕ್ಷಣ ಆರಂಭ ಆಗಬೇಕು. ಸರ್ಕಾರ ಪಲಾಯನವಾದ ಹೇಳಿಕೆಗಳನ್ನ ಕೊಡಬಾರದು. ತತ್ಕ್ಷಣವೇ ಕಾರ್ಖಾನೆ ಆರಂಭ ಮಾಡಲಿಕ್ಕೆ ಗಂಭೀರ ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ. ಹಾಗೆಯೇ ಇದು ಕಂಪನಿ ಆಕ್ಟ್ ಪ್ರಕಾರ ನೋಂದಣಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ಕಂಪನಿಯನ್ನು ವರ್ಗಾವಣೆ ಮಾಡಬೇಕಾದ್ರೆ ಅಥವಾ ಕಂಪನಿಯನ್ನು ಬೇರೆಯವ್ರಿಗೆ ವಹಿಸಬೇಕಾದ್ರೆ ಕಂಪನಿಯಲ್ಲಿರ್ತಕ್ಕಂಥ ಷೇರುದಾರರು ಒಂದು ಒಮ್ಮತದ ತೀರ್ಮಾನವನ್ನು ಕೊಡಬೇಕಾಗ್ತದೆ. 1/3 ಭಾಗ ಸದಸ್ಯರು ಸರ್ವಾನುಮತದ ಒಪ್ಪಿಗೆಯನ್ನು ಕೊಟ್ಟರೆ ಮಾತ್ರ ಅದನ್ನು ಬೇರೆಯವರಿಗೆ ವರ್ಗಾವಣೆ ಮಾಡಲಿಕ್ಕೆ ಅವಕಾಶ ಇದೆ. ಇಲ್ಲ ಅಂತ ಹೇಳಿದ್ರೆ ಕಾನೂನಾತ್ಮಕವಾಗಿ ನ್ಯಾಯಾಲಯಕ್ಕೆ ಹೋದರೆ ಅದಕ್ಕೆ ಹಿನ್ನಡೆ ಆಗ್ತದೆ ಅನ್ನುವಂಥ ವಿಚಾರವನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಮೊನ್ನೆ ಮೊನ್ನೆ ನಿನ್ನೆ ಅಷ್ಟೇ ಈಗ ಒಂದು 80ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಕೋವಿಡ್ ಹಿನ್ನೆಲೆಯಲ್ಲಿ ಕೆಲವರಿಗೆ ಮಾತ್ರ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿದ್ರು, ಬಟ್ ಅದು ಪಾರದರ್ಶಕವಾಗಿಲ್ಲ ಅನ್ನೋದು ಕೆಲವರ ಮುಖಂಡರ ಒಂದು ಅಭಿಪ್ರಾಯ. ಹಾಗಿದ್ರೆ ಸರ್ಕಾರ ಈ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಬಹುದು ಆ ಒಂದು ಷೇರುದಾರರ ಒಪ್ಪಿಗೆ ಪಡೀಲಿಕ್ಕೆ? ತುರ್ತಾಗಿ ಸರ್ಕಾರ ಇದಕ್ಕೆ ಒಂದು ಅಧಿಕಾರಿಗಳ ರಾಜ್ಯ ಮಟ್ಟದ ಅಧಿಕಾರಿಗಳ ತಂಡವನ್ನು ನಿರ್ಮಾಣ ಮಾಡಿ, ಏನು 14,000 ಜನ ಸದಸ್ಯರಿದ್ದಾರೆ ಅವರೆಲ್ಲರಿಗೂ ಕೂಡ ಪೋಸ್ಟ್ ಮೂಲಕ, ರಿಜಿಸ್ಟರ್ ಪೋಸ್ಟ್ ಮೂಲಕ ಪತ್ರವನ್ನು ಕಳಿಸಿ ಒಂದು 4-5 ಕಡೆ ಸಭೆಯನ್ನು ಆಯೋಜನೆ ಮಾಡಬೇಕು. ಒಂದೇ ಕಡೆ ಆಗೋದಿಲ್ಲ, ಯಾಕೆಂದರೆ ಇವತ್ತು ಕೊರೋನಾ ಲಾಕ್ಡೌನ್ ಸನ್ನಿವೇಶದಿಂದ ಗುಂಪಾಗಿ ಸೇರಬಾರದು ಅನ್ನುವಂಥ ನಿಯಮ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಒಂದು 10 ಕಡೆ ಮಾಡಲಿ, ಚಿಂತೆ ಇಲ್ಲ, 1,000 ಜನ ಸೇರಿಸ್ಕೊಂಡು ಒಂದೊಂದು ಕಡೆ ಸಭೆ ಮಾಡಿ ಅವರ ಅಭಿಪ್ರಾಯವನ್ನು ಕ್ರೋಢೀಕರಿಸ್ಕೊಂಡು ಸರ್ಕಾರ ಅದರ ಮೇಲೆ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ. ಸರ್, ಈಗ ಕೊನೆಯದಾಗಿ ಈ ಒಂದು ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಈಗ ಮಂಡ್ಯ ತಾಲೂಕಿನ ಈಗ ಮೈಶುಗರ್ ಕಾರ್ಖಾನೆ ವ್ಯಾಪ್ತಿ ಬರುವಂತಹ ನಿಮ್ಮ ಮುಖಂಡಗಳಿರ್ಬೋದು ಮತ್ತೆ ಜನಸಾಮಾನ್ಯರಿರ್ಬೋದು, ಅವ್ರಿಗೆ ಕಾರ್ಖಾನೆ ಪ್ರಾರಂಭಿಸುವ ವಿಚಾರವಾಗಿ ನೀವೇನು ಸಂದೇಶ ಹೇಳ್ತೀರಾ? ನಾನು ಎಲ್ಲ ಮುಖಂಡರಲ್ಲೂ ಮನವಿ ಮಾಡೋದಿಷ್ಟೇ. ಸಕ್ಕರೆ ಸಚಿವರಾದಂಥ ಮಾದೇವ ಪ್ರಸಾದ್ ಅವರು ತೀರ್ಕೊಂಡ್ರು, ತೀರ್ಕೊಳ್ಳಿಕ್ಕೂ ಮೊದಲು ಒಂದು ಸಭೆಯಲ್ಲಿ ನಾನು ಅವರೆಲ್ಲ ಉಳ್ತಿದ್ವಿ. ನನಗೂ ರೈತರ ಪರವಾಗಿ ನನಗೂ ಅವ್ರಿಗೂ ಕೂಡ ಕೆಲವು ಗೊಂದಲದ ವಾತಾವರಣ ಕೂಡ ನಿರ್ಮಾಣ ಆಯಿತು. ಅವತ್ತು ನಾನು ಹೇಳಿದ್ದೆ, ನೀನು ಮಂತ್ರಿಯಾಗಿದ್ದೀಯಪ್ಪ, ನಾನು ಹೋರಾಟಗಾರರಾಗಿದ್ದೀನಿ, ಇರೋ ತನಕ ನಾನಾಗಲಿ ನೀನಾಗಲಿ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಒಳ್ಳೆ ಚಿಂತನೆ ಮಾಡಬೇಕು, ನಿನಗೆ ಅಧಿಕಾರ ಇದೆ, ಇವತ್ತು ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ, ಕಬ್ಬು ಬೆಳೆಗಾರರಿಗೆ ನ್ಯಾಯ ಕೊಡಿಸಪ್ಪ ಅಂತ ಹೇಳಿದ್ದೆ. ಅದಾದ 10 ದಿವಸದಲ್ಲೇ ಅವರು ತೀರ್ಕೊಂಡ್ರು. ಆದರೆ ನಾನು ಹೇಳಿದ್ದು ಯಾವ ಉದ್ದೇಶಕ್ಕೆ ಅಂತ ಹೇಳಿದರೆ, ಸಂದರ್ಭ ಅವಕಾಶಗಳು ಬಂದಾಗ ನಾವು ರೈತರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ, ರೈತರ ಒಂದು ಕಷ್ಟವನ್ನು ನಿವಾರಣೆ ಮಾಡಲಿಕ್ಕೆ ನಾವು ಹೋರಾಟ ಮಾಡ್ತಕ್ಕಂಥದ್ದು. ನಮ್ಮ ಹಿನ್ನೆಲೆಯಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಕುತಂತ್ರದ ಒತ್ತಡಗಳನ್ನು ತಂದರೂ ಕೂಡ ನಾವು ಭಾಗಿಗಳಾಗಬಾರ್ದು. ನಿಜವಾಗಲೂ ಕೂಡ ಪ್ರಾಮಾಣಿಕವಾಗಿ ಇರ್ತಕ್ಕಂಥ ಸಮಸ್ಯೆಗೆ ಪರಿಹಾರವನ್ನು ಸೂಚಿಸುವಂಥ ದಿಕ್ಕಿನಲ್ಲಿ, ಸರ್ಕಾರಕ್ಕೆ ಸಲಹೆಯನ್ನು ಕೊಡುವಂಥ ದಿಕ್ಕಿನಲ್ಲಿ ಎಲ್ಲ ಮುಖಂಡರು ಆಲೋಚನೆ ಮಾಡಬೇಕು. ಚುನಾವಣೆ ಬಂದಾಗ ರಾಜಕಾರಣ ಮಾಡಿ, ಆ ರಾಜಕಾರಣವನ್ನು ಎಲ್ಲ ವಿಚಾರದಲ್ಲೂ ತರಬಾರದು ಅಂತಕ್ಕಂಥದ್ದು ನನ್ನ ಮಾತು, ಮನವಿ. ಇದಿಷ್ಟು ಕುರುಬನೂರು ಶಾಂತಕುಮಾರ್ ಅವರು ಹೇಳಿದಂಥ ಮಾತು. ಇವರು ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿದ್ದಾರೆ, ಅದು ಒಂದು ಒಳ್ಳೆಯ ನಿರ್ಧಾರವಾಗಿದೆ. ಏನು ಷೇರುದಾರರಿದ್ದಾರೆ ಅವರಿಗೆ ಒಂದು 4-5 ಕಡೆ ಆ ಒಂದು ಸಭೆನ ಆಯೋಜನೆ ಮಾಡಿ ಅವರಿಂದ ಮಾಹಿತಿನ ಕಲೆ ಮಾಡಿ ಆ ಒಂದು ಮಾಹಿತಿಯ ಆಧಾರದ ಮೇಲೆ ಕಾರ್ಖಾನೆ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಉತ್ತಮ ಸಲಹೆಯನ್ನು ನೀಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಆ ಒಂದು ವಿಚಾರವಾಗಿ ಯೋಚನೆ ಮಾಡಿ ಕ್ರಮವನ್ನು ಕೈಗೊಂಡ್ರೆ ಈ ಒಂದು ಕಾರ್ಖಾನೆಯ ಪ್ರಾರಂಭ ಮಾಡಲಿಕ್ಕೆ ಸುಲಭವಾಗ್ಬೋದು ಅನ್ನೋದು ನಮ್ಮ ವಾಹಿನಿಯ ಅಭಿಪ್ರಾಯವಾಗಿರುತ್ತೆ. ಆದ್ದರಿಂದ ಆದಷ್ಟು ಬೇಗ ಸರ್ಕಾರ ಈ ವಿಚಾರದಲ್ಲಿ ಕ್ರಮವನ್ನು ಕೈಗೊಂಡು ಕಾರ್ಖಾನೆ ಪ್ರಾರಂಭಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಮ್ಮ ವಾಹಿನಿ ಮುಖಾಂತರ ನಾವು ಕೇಳಿಕೊಳ್ತೇವೆ. ಪ್ರವೀಣ್ ಕುಮಾರ್ ಜಿಟಿ, ಕರ್ನಾಟಕ ಟಿವಿ, ಮಂಡ್ಯ.